ಮೊನ್ನೆ ಸಿದ್ದರಾಮಣ್ಣರು ಭೇಟಿ ಮಾಡಬೇಕು ಅಂತ ಇದ್ದು ಅಷ್ಟೊತ್ತಿಗೆ ಸಿದ್ದರಾಮಣ್ಣರೇ ಇದ್ದರು ಜೆ ಡಿ ಎಸ್ ಮತ ಕೇಳಲ್ಲ ನಾವು ಅಂತ ಹೇಳಿದ್ದಾರೆ ಪತ್ ಓಪನ್ ಪತ್ರಿಕೆಯಲ್ಲಿ ಹೇಳಿದ್ದಾರೆ ನಾವು ಏನಾಗುತ್ತೆ ನಮ್ಮ 32 ಮತ ಇದೆ 32 ಮತ ಜೊತೆಗೆ ಇವತ್ತು ಕೋಮುವಾದಿಗಳನ್ನ ದೂರ ಇಡಬೇಕು ಅನ್ನೋ ದೃಷ್ಟಿ ಇದ್ದರೆ ನಮಗೊಂದು 6-7 ಮತ ಶಾರ್ಟ್ ಇದೆ ಕೊಡಿ ಅಂತ ಮನವಿ ಮಾಡ್ತೀನಿ ಸೋನಿಯಾ ಗಾಂಧಿಯವರಿಗೆ ಈ ವಯಸ್ಸಿನಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ಮನವಿ ಮಾಡಿದ್ದಾರೆ ವೇಣುಗೋಪಾಲ್ ಅವರಿಗೆ ಕುಮಾರಸ್ವಾಮಿಯವರು ಮನವಿ ಮಾಡಿದ್ದಾರೆ ಈ ಕಡೆ ಖರ್ಗೆರಿಗೂ ಹೇಳಿದ್ದಾರೆ ಈ ಕಡೆ ಖರ್ಗೆ ಸಾಹೇಬರಿಗೂ ಈ ಕಡೆ ನಮ್ಮ ಪಕ್ಷದ ನಿಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಇರ್ಬೋದು ಶಿವಕುಮಾರ್ ಸಾಹೇಬರಿಗೆ ಮತ್ತು ಇವರು ದೇಶಪಾಂಡೆ ಸಾಹೇಬರು ಮತ್ತು ಇವರು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ ಎಲ್ಲರನ್ನು ಕೇಳಿ ಇವತ್ತು ನಮ್ಮ ಪಕ್ಷದ ವತಿಯಿಂದ ನಾವು ಅರ್ಜಿ ಹಾಕಿದ್ವಿ ಸಿದ್ದರಾಮಯ್ಯ ಅವರು ಹಠಕ್ಕೆ ಬಿದ್ದು ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ರೆ ಸಕ್ಸಸ್ ಆದ್ರ ಅಂತ ಅದೇನು ಗೊತ್ತಿಲ್ಲ ಸರ್ ನನಗೆ ಗೊತ್ತಿಲ್ಲ ರಾಷ್ಟ್ರೀಯ ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರೇ ಒಂದು ಒಬ್ಬ ಮಾಜಿ ಪ್ರಧಾನಮಂತ್ರಿಗೆ ಮಾತನಾಡಿದಾಗ ಅವರ ಆಶ್ವಾಸನೆ ಮೇಲೆ ನಾವು ನಿಂತಿದ್ದೀವಿ ಇದು ಕೋಮುವಾದಿಗಳನ್ನ ದೂರ ಇಡಬೇಕು ಅನ್ನೋ ನಿಮ್ಮ ಭಾವನೆ ಇದೆ ಅದರಲ್ಲಿ ನಿಮ್ಮ ಬೆಂಬಲ ನಮ್ದು 5-6 ರೋಡ್ ಶಾರ್ಟ್ ಇದೆ ಕೊಡಿ ಅಂತ ಕೇಳ್ತೇವೆ ಸರ್ ಈಗಲೂ ನಿಮಗೆ ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆಯಾ ನೋಡಿ ಸರ್ ಅದು ನಮ್ಮ ದೇವರಿಗೆ ಮತ್ತು ಶಾಸಕರು ಬಿಟ್ಟಂತ ಇದೆ ನಾವು ಇವತ್ತು ಸಮಾನ ಶಾಸಕರೆಲ್ಲ ಸೇರಿ ಒಂದು ದೇವೇಗೌಡರು ಇವತ್ತು ಹೋರಾಟ ಮಾಡ್ತಾಯಿದ್ದಾರೆ ಕುಮಾರಸ್ವಾಮಿಯವರು ಹೋರಾಟ ಮಾಡ್ತಾರೆ ಅವ್ರಿಗೆ ಸಪೋರ್ಟ್ ಕೊಡಿ ಅಂತ ಇದರಲ್ಲಿ ರಾಜಕೀಯ ಬೆರೆಸೋಕ್ಕೆ ಓದಬೇಡ ಅಂತ ನಾನು ಕಾಂಗ್ರೆಸ್ ಮಿತ್ರರನ್ನ ಮನವಿ ಮಾಡ್ತೀನಿ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನರಿಂದ ಹಿಡಿದು ಕಾಂಗ್ರೆಸ್ ಅಧ್ಯಕ್ಷರಿಂದ ಹಿಡಿದು ರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ವೇಣುಗೋಪಾಲ್ ಅವರಿಂದ ಹಿಡಿದು ಎಲ್ಲರನ್ನು ಮನವಿ ಮಾಡ್ತೀನಿ ದಯಮಾಡಿ ಒಂದು ಈ ರಾಜ್ಯದಲ್ಲಿ ಕೋಮುವಾದಿಗಳನ್ನ ದೂರ ಇಡಬೇಕು ಅಂದ್ರೆ ನಮಗೆ ಸಪೋರ್ಟ್ ಕೊಡಿ ಅಂತ ಕೇಳ್ತೀವಿ.